ಆತ್ಮೀಯ ಸ್ನೇಹಿತರೆ, ಎಂಎನ್ಎಸ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ತ್ರಿಭುಜಗಳು ಪಾಠವನ್ನು ಅಭ್ಯಾಸ ಮಾಡೋಣ. ಈ ಒಂದು ವಿಡಿಯೋದಲ್ಲಿ ತ್ರಿಭುಜಗಳು ಭಾಗ ಒಂದರಲ್ಲಿ ನಾವು ಸಮಮಿತಿ ಆಕೃತಿಗಳು, ಸರ್ವಸಮ ಆಕೃತಿಗಳು ಹಾಗೂ ಅಭ್ಯಾಸ 2.1 ಲೆಕ್ಕಗಳನ್ನು ಬಿಡಿಸೋಣ. ಸ್ನೇಹಿತರೆ, ನಮಗೆಲ್ಲರಿಗೂ ತಿಳಿದಿದೆ ತ್ರಿಭುಜ ಅಂದರೆ 3 ಬಾಹುಗಳಿಂದ ಆವೃತವಾದ ಆಕೃತಿ ಅಂತೇಳಿ. ತ್ರಿಭುಜಗಳು ಮತ್ತು ಅವುಗಳ ಕೆಲವು ಗುಣಲಕ್ಷಣಗಳ ಬಗ್ಗೆ ನಾವು ಹಿಂದಿನ ಅಂದರೆ ವರ್ಷದ ತರಗತಿಗಳಲ್ಲಿ ನಾವು ಅಭ್ಯಾಸ ಮಾಡಿದ್ದೀವಿ. ಈಗ ಇದರ ಮುಂದುವರೆದ ಭಾಗವಾಗಿ ನಾವು ಸಮಮಿತಿ ಆಕೃತಿಗಳು ಅಂದರೆ ಏನು ಅನ್ನೋದನ್ನು ನೋಡೋಣ. ಸಮರೂಪ ಆಕೃತಿಗಳು, ನೋಡ್ರಿ ಈ ಪದದಲ್ಲೇ ಸಹ ನಮಗೆ ಗೊತ್ತಾಗುತ್ತೆ, ಸಮರೂಪ ಅಂದರೆ ಒಂದೇ ರೂಪ ಇರತಕ್ಕಂಥ ಆಕೃತಿಗಳು ಅಂತ, ಅಂದರೆ ಒಂದೇ ಆಕಾರವಿರುವ ಆಕೃತಿಗಳು. ಈಗ ನೋಡ್ರಿ, ಈ ನಾವು ಚಿತ್ರದಲ್ಲಿ ನೋಡೋದಾದರೆ ಇದು ಒಂದು ಪಕ್ಷಿ ನೋಡಿ, ಅದೇ ರೀತಿ ಅದಕ್ಕಿಂತ ಸ್ವಲ್ಪ ದೊಡ್ಡದಾದ ಇನ್ನೊಂದು ಪಕ್ಷಿ ಮತ್ತು ಅದಕ್ಕಿಂತ ಅತಿ ದೊಡ್ಡದಾದ ಪಕ್ಷಿ, ಇವು ಮೂರೂ ಸಹ ಒಂದೇ ಆಕಾರವನ್ನು ಹೊಂದಿದೆ. ಗಾತ್ರದಲ್ಲಿ ಬೇರೆ ಬೇರೆಯಾಗಿದ್ದರೂ ಸಹ ಒಂದೇ ಆಕಾರವನ್ನು ಹೊಂದಿರೋದ್ರಿಂದ ಇದನ್ನು ನಾವು ಸಮರೂಪ ಆಕೃತಿಗಳು ಅಂತೇಳಿ ನಾವು ಕರಿತೀವಿ. ಇನ್ನೊಂದು ನಾವು ತಗೊಳ್ಳೋದಾದರೆ ನೋಡಿ, ಇದು ಒಂದು ತಾಜ್ ಮಹಲ್ನ ಒಂದು ಛಾಯಾಚಿತ್ರ, ಒಂದು ಚಿಕ್ಕದಿದೆ, ಇನ್ನೊಂದು ದೊಡ್ಡದಿದೆ, ಇನ್ನೊಂದು ತುಂಬ ದೊಡ್ಡದಿದೆ. ನೋಡಿ, ಇವು ಮೂರು ಗಾತ್ರದಲ್ಲಿ ಬೇರೆ ಬೇರೆ ಆಗಿದ್ರೂ ಸಹ ಆಕಾರದಲ್ಲಿ ಒಂದೇ ಆಗಿರೋದ್ರಿಂದ ಇವು ಸಮರೂಪ ಆಕೃತಿಗಳು ಅಂತ ನಾವು ಹೇಳ್ಬೋದಾಗತ್ತೆ. ಆದರೆ ಗಾತ್ರದಲ್ಲಿ ಅವು ಬೇರೆ ಬೇರೆ ಆಗಿ. ಈಗ ಸರ್ವಸಮ ಆಕೃತಿಗಳು ಅಂತೇಳಿ ನಾವು ಇನ್ನೊಂದು ವಿಷಯವನ್ನು ತಿಳ್ಕೊಳ್ಳೋಣ. ಸರ್ವಸಮ ಅಂದರೆ ಸರ್ವ ಅಂದರೆ ಎಲ್ಲವೂ ಸಹ ಸಮನಾಗಿರಬೇಕು, ಅಂದರೆ ಒಂದೇ ಆಕಾರ ಮತ್ತು ಒಂದೇ ಗಾತ್ರ ಇರಬೇಕು. ಈಗ ಚಿತ್ರದಲ್ಲಿ ನಾವು ನೋಡೋದಾದರೆ ಒಂದು ಆನೆಯ ಚಿತ್ರ ಇದೆ ನೋಡ್ರಿ, ಅದೇ ರೀತಿ ಮತ್ತೆ ಅದೇ ರೀತಿ ಇರತಕ್ಕಂಥ ಒಂದು ಚಿತ್ರ ಇದೆ, ಇನ್ನೊಂದು ಸಹ ಅದೇ ಇದೆ ನೋಡ್ರಿ. ಇವು ಆಕಾರ ಮತ್ತು ಗಾತ್ರ ಎರಡರಲ್ಲೂ ಸಹ ಒಂದೇ ಆಗಿರೋದ್ರಿಂದ ನಾವು ಇಂತಹ ಆಕೃತಿಗಳನ್ನು ನಾವು ಸರ್ವಸಮ ಆಕೃತಿಗಳು ಅಂತ ಕರಿತೀವಿ. ಇನ್ನೊಂದು ತಗೊಳ್ಳೋದಾದರೆ ನೋಡ್ರಿ, ನಮ್ಮ ಗೋಲ್ ಗುಮ್ಮಟ ನೋಡ್ರಿ, ಈ ಚಿತ್ರ ನೋಡ್ರಿ, ಇದು ಗಾತ್ರ ಮತ್ತು ಆಕಾರದಲ್ಲಿ ಛಾಯಾಚಿತ್ರ ಒಂದೇ ಆಗಿರೋದ್ರಿಂದ ನಾವು ಹೇಳ್ತೀವಿ ಇವನ್ನ ಸರ್ವಸಮ ಆಕೃತಿಗಳು ಅಂತ. ಈಗ ಸಮರೂಪ ಆಕೃತಿಗಳು ನಾವು ರೇಖಾಗಣಿತದ ಬಗ್ಗೆ ನೋಡೋದಾದರೆ ಮೊದಲನೇದು ವೃತ್ತ ತಗೊಳ್ಳೋಣ ನೋಡಿ, ಈ ವೃತ್ತ, ಇನ್ನೊಂದು ಚಿಕ್ಕ ವೃತ್ತ ಮತ್ತು ದೊಡ್ಡ ವೃತ್ತ, ಇವು ಮೂರೂ ಸಹ ಗಾತ್ರದಲ್ಲಿ ಬೇರೆ ಬೇರೆ ಆಗಿದೆ ಆದರೆ ಆಕಾರದಲ್ಲಿ ಒಂದೇ ಆಗಿರೋದ್ರಿಂದ ನಾವು ಇವನ್ನು ಸಮರೂಪ ಆಕೃತಿಗಳು ಅಂತ ಕರಿತೀವಿ. ಹಾಗಾಗಿ ಎಲ್ಲ ವೃತ್ತುಗಳು ಸಮರೂಪ ಆಕೃತಿಗಳಾಗಿರ್ತವೆ, ಕಾರಣ ಅದು ಪರದಿಯನ್ನು ಹೊಂದಿರುತ್ತೆ, ಕೇಂದ್ರ ಬಿಂದುವನ್ನು ಹೊಂದಿರುತ್ತೆ. ಹಾಗಾಗಿ ಎಲ್ಲ ವೃತ್ತುಗಳು ಸಮರೂಪ ಆಕೃತಿಗಳು ಅಂತ ಕರಿತೀವಿ, ಸರ್ವಸಮ ಆಕೃತಿ ಅಲ್ಲ. ಅದೇ ರೀತಿ ಇನ್ನೊಂದು ಚೌಕ ಅಥವಾ ವರ್ಗ ತಗೊಳೋದಾದರೆ ನೋಡಿ, ಇದು ಒಂದು ವರ್ಗ, ಇದು ಚಿಕ್ಕ ವರ್ಗ, ಇನ್ನೊಂದು ದೊಡ್ಡ ವರ್ಗ ನೋಡಿ, ಈ ಎಲ್ಲ ವರ್ಗಗಳು ಸಮರೂಪ ಆಕೃತಿಗಳು ಅಂತ ನಾವು ಕರಿಬೋದು. ಕಾರಣ ಏನಪ್ಪ ಅಂತಂದರೆ ಇವು ಎಲ್ಲ ಒಂದೇ ರೂಪವನ್ನು ಹೊಂದಿರತಕ್ಕಂಥ ಆಕೃತಿಗಳು, ಅಂದರೆ ಎಲ್ಲ ಬಾಹುಗಳು ಸಮನಾಗಿದೆ, ಪ್ರತಿ ಚಿತ್ರದಲ್ಲೂ ಎಲ್ಲ ಬಾಹುಗಳು ಸಮನಾಗಿರೋದ್ರಿಂದ ಇವನ್ನು ನಾವು ಸಮರೂಪ ಆಕೃತಿಗಳು ಅಂತ ಕರಿತೀವಿ. ಹಾಗಾಗಿ ಚೌಕಗಳು ಅಥವಾ ವರ್ಗಗಳು ಸಮರೂಪ ಆಕೃತಿಗಳಾಗಿವೆ. ಈಗ ತ್ರಿಭುಜ, ಸಮಬಾಹು ತ್ರಿಭುಜಗಳ ಬಗ್ಗೆ ತಗೊಳ್ಳೋಣ ನೋಡ್ರಿ. ಇದು ಒಂದು ಸಮಬಾಹು ತ್ರಿಭುಜ, ಅದೇ ರೀತಿ ಇನ್ನೊಂದು ಸಮಬಾಹು ತ್ರಿಭುಜ, ಅದೇ ರೀತಿ ಇನ್ನೊಂದು ಸಮಬಾಹು ತ್ರಿಭುಜ ನೋಡಿ. ಈ ಮೂರು ಸಮಬಾಹು ತ್ರಿಭುಜಗಳು ಗಾತ್ರದಲ್ಲಿ ಬೇರೆ ಬೇರೆ ಆಗಿದ್ದರೂ ಸಹ ಆಕಾರದಲ್ಲಿ ಒಂದೇ ಆಗಿರೋದ್ರಿಂದ ನಾವು ಇವನ್ನ ಸಮರೂಪ ಆಕೃತಿಗಳು ಅಂತೇಳಿ ನಾವು. ಹಾಗಾದರೆ ಬಾಹುಗಳ ಸಂಖ್ಯೆ ಸಮನಾಗಿರ್ತಕ್ಕಂಥ ಬಹುಭುಜಾಕೃತಿಗಳು ಯಾವಾಗ ಸಮರೂಪಿಗಳಾಗ್ತವೆ ಅನ್ನೋದನ್ನು ನೋಡೋದಾದರೆ, ಮೊದಲನೇ ಕಂಡೀಷನ್ನು ಎಲ್ಲ ಅನುರೂಪ ಕೋನಗಳು ಸಮನಾಗಿರಬೇಕು ಮತ್ತು ಅನುರೂಪ ಬಾಹುಗಳ ಅನುಪಾತ ಸಮನಾಗಿರಬೇಕು ಅಥವಾ ಸಮಾನುಪಾತದಲ್ಲಿರಬೇಕು, ಆಗ ಆ ಎರಡು ಬಹುಭುಜಾಕೃತಿಗಳು ಸಮರೂಪಿಗಳಾಗಿರ್ತವೆ ಅನ್ನೋದನ್ನು ನಾವು ತಿಳಿಯಬಹುದು. ಈಗ ನೋಡಿ ಒಂದು ಉದಾಹರಣೆ ನೋಡೋದಾದರೆ ನೋಡ್ರಿ, ಎ ಬಿ ಸಿ ಡಿ ಮತ್ತು ಪಿ ಕ್ಯೂ ಆರ್ ಎಸ್ ಅನ್ನೋ ಎರಡು ಚತುರ್ಭುಜಗಳು, ಇವುಗಳು ಸಮರೂಪಿನೋ ಹೌದೋ ಅಲ್ವೋ ಅನ್ನೋದನ್ನು ನಾವು ಆ ಎರಡು ಕಂಡೀಷನನ್ನು ಅಂದರೆ ಆ ಎರಡು ನಿಯಮಗಳ ಆಧಾರದ ಮೇಲೆ ನಾವು ತಿಳಿಬೋದು. ಅದರಲ್ಲಿ ಮೊದಲನೇ ನಿಯಮ ಏನಪ್ಪ ಅಂತಂದರೆ,
ಅವುಗಳ ಅನುರೂಪ ಕೋನಗಳು ಸಮನಾಗಿರಬೇಕು. ನೋಡ್ರಿ, ಇಲ್ಲಿ ಎ ಕೋನ ಮತ್ತು ಪಿ ಕೋನ ಅನುರೂಪವಾಗಿದ್ದಾವೆ, ಹಾಗಾಗಿ ಅವೆರಡು ಸಮ ಇದಾವೆ. ಅದೇ ರೀತಿ ಬಿ ಕೋನಕ್ಕೆ ಕ್ಯೂ ಕೋನ ಅನುರೂಪ, ಅವೆರಡು ಸಹ ನೂರು ನೂರು ಡಿಗ್ರಿ ಇದೆ, ಹಾಗಾಗಿ ಅವು ಸಮ. ಅದೇ ರೀತಿ ಆರ್ ಕೋನಕ್ಕೆ ಸಿ ಕೋನ ಅನುರೂಪ ಮತ್ತು ಅವೆರಡರ ಬೆಲೆಯೂ ಸಹ 70 ಆಗಿದೆ. ಅದೇ ರೀತಿ ಎಸ್ ಮತ್ತು ಡಿ ಕೋನ ಅವೆರಡು ಅನುರೂಪ ಮತ್ತು ಅದರ ಬೆಲೆ 85 ಆಗಿದೆ. ಹಾಗಾಗಿ ಮೊದಲನೇ ಕಂಡೀಷನ್ನು ಇಲ್ಲಿ ಸರಿಯಾಗಿದೆ. ಹಾಗಾಗಿ ಇದನ್ನು ಸಮರೂಪಿ ಅಂತ ಹೇಳೋದಕ್ಕೆ ಇನ್ನೊಂದು ನಿಯಮ ಬೇಕು. ಅದೇನಪ್ಪ ಅಂತಂದರೆ ಅವುಗಳ ಅನುರೂಪ ಬಾಹುಗಳು ಅದರ ಅನುಪಾತ ಸಮನಾಗಿರಬೇಕು. ಈಗ ನೋಡೋಣ, ಎ ಬಿ ಬೈ ಪಿ ಕ್ಯೂ ಅಥವಾ ಪಿ ಕ್ಯೂ ಬೈ ಎ ಬಿ, ನೋಡಿ ಪಿ ಕ್ಯೂ ಬೈ ಎ ಬಿ ಇಸ್ ಈಕ್ವಲ್ ಟು ಅದರ ಇನ್ನೊಂದು ಅನುರೂಪ ಕ್ಯೂ ಆರ್ ಬೈ ಬಿ ಸಿ ಇಸ್ ಈಕ್ವಲ್ ಟು ಎಸ್ ಆರ್ ಬೈ ಸಿ ಡಿ ಇಸ್ ಈಕ್ವಲ್ ಟು ಎಸ್ ಪಿ ಬೈ ಡಿ ಎ ಇಸ್ ಈಕ್ವಲ್ ಟು. ನೋಡ್ರಿ ಅದರ ಬೆಲೆಯನ್ನು ಹಾಕಂತ ಹೋಗೋಣ. ಪಿ ಕ್ಯೂ ಅಂದರೆ ಏನು? 3. ಅದೇ ರೀತಿ ಎ ಬಿ ಅಂದರೆ ಏನು? 1.5. ಅದೇ ರೀತಿ ಕ್ಯೂ ಆರ್ ಅಂದರೆ 5. ಅದೇ ರೀತಿ ಇನ್ನೊಂದು ಚತುರ್ಭುಜ ಬಿ ಸಿಯಲ್ಲಿ ಬಿ ಸಿ ಬೆಲೆ 2.5. ಅದೇ ರೀತಿ ಎಸ್ ಆರ್ನ ಬೆಲೆ 4.8 ಡಿವೈಡೆಡ್ ಬೈ ಸಿ ಡಿಯ ಬೆಲೆ 2.4 ಮತ್ತು ಎಸ್ ಪಿಯ ಬೆಲೆ 4.2 ಹಾಗೆ ಡಿ ಎನ್ನ ಬೆಲೆ 2.1. ನೋಡ್ರಿ ಇವೆರಡರ ಎಲ್ಲ ನಾಲ್ಕು ಅನುಪಾತವನ್ನು ತಗೊಂಡಾಗ ಅದರ ಬೆಲೆ ಎಷ್ಟು ಬರುತ್ತೆ? 2 ಬರುತ್ತೆ. ಹಾಗಾಗಿ ಅಂದರೆ ಚತುರ್ಭುಜಗಳ ಅನುರೂಪ ಬಾಹುಗಳ ಅನುಪಾತ ಸಮನಾಗಿರೋದ್ರಿಂದ ನಾವು ಇವೆರಡೂ ಚತುರ್ಭುಜಗಳು ಅಂದರೆ ಎ ಬಿ ಸಿ ಡಿ ಮತ್ತು ಪಿ ಕ್ಯೂ ಆರ್ ಎಸ್ಗಳು ಸಮರೂಪಿಗಳಾಗಿದ್ದಾವೆ ಅನ್ನೋದನ್ನು ನಾವು ತಿಳಿಬೋದು. ಈಗ ಇನ್ನೊಂದು ಉದಾಹರಣೆಯನ್ನು ನಾವು ತೆಗೆದುಕೊಂಡು ಸಮರೂಪಿ ಆಕೃತಿಗಳು ಯಾವುದು ಅನ್ನೋ ಈಗ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ನೋಡಿ, ಎರಡು ಚತುರ್ಭುಜ ಎ ಬಿ ಸಿ ಡಿ ಮತ್ತು ಪಿ ಕ್ಯೂ ಆರ್ ಎಸ್ ಇದೆ, ಇವೆರಡು ಸಮರೂಪಿ ಯಾವುದೋ ಅಲ್ವಾ ಅನ್ನೋದನ್ನು ನಾವು ಆ ಎರಡು ನಿಯಮಗಳ ಮೂಲಕ ತಿಳ್ಕೊಬೋದು. ಮೊದಲನೇ ನಿಯಮ, ಅನುರೂಪ ಕೋನಗಳು ಸಮನಾಗಿರಬೇಕು. ಹಾಗಾಗಿ ನೋಡಿ, ಇದರಲ್ಲಿ ಎ ಇಸ್ ಈಕ್ವಲ್ ಟು ಪಿ, ಬಿ ಇಸ್ ಈಕ್ವಲ್ ಟು ಕ್ಯೂ, ಸಿ ಇಸ್ ಈಕ್ವಲ್ ಟು ಆರ್ ಮತ್ತು ಡಿ ಇಸ್ ಈಕ್ವಲ್ ಟು ಎಸ್, ಅಂದರೆ ಅನುರೂಪ ಕೋನಗಳು ಸಮನಾಗಿದ್ದವು. ಈಗ ಎರಡನೇ ಕಂಡೀಷನ್, ಅವುಗಳ ಅನುರೂಪ ಬಾಹುಗಳು ಅನುಪಾತ ಸಮಾನುಪಾತದಲ್ಲಿರಬೇಕು. ನೋಡಿರಿ, ಇಲ್ಲಿ ಎ ಬಿ ಬೈ ಪಿ ಕ್ಯೂ ಏನಿದೆ ಅಥವಾ ಪಿ ಕ್ಯೂ ಬೈ ಎ ಬಿ ಇಸ್ ಈಕ್ವಲ್ ಟು ಏನಿದೆ? 3/5, 3.5 ಡಿವೈಡೆಡ್ ಬೈ 3 ಇದೆ. ಹಾಗಾಗಿ ಅದೊಂದು ತೊಗೊಂಡ್ರೆ ನೆಕ್ಸ್ಟ್ ಯಾವುದು ಚತುರ್ಭುಜಗಳ ಅನುರೂಪ ಬಾಹುಗಳು ಯಾವುದು? ಆರ್ ಕ್ಯೂ ಬೈ ಬಿ ಸಿ ಏನಿದೆ? 3/3 ಇದೆ, ಅಂದರೆ ಅದು 1 ಬರುತ್ತೆ. ಹಾಗಾಗಿ ಇದರಲ್ಲಿ ನಾವು ಸುಲಭವಾಗಿ ಗುರುತಿಸ್ಬೋದು, ಈ ಎರಡು ಚತುರ್ಭುಜಗಳ ಅನುರೂಪ ಬಾಹುಗಳ ಅನುಪಾತ ಸಮಾನುಪಾತದಲ್ಲಿಲ್ಲ. ಅದನ್ನು ನಾವು ಬರೆದಿದ್ದೆ ಆದರೆ ಪಿ ಕ್ಯೂ ಬೈ ಎ ಬಿ ನಾಟ್ ಈಸ್ ಈಕ್ವಲ್ ಟು ಕ್ಯೂ ಆರ್ ಬೈ ಬಿ ಸಿ, ದಟ್ ಈಸ್ ನಾಟ್ ಈಸ್ ಈಕ್ವಲ್ ಟು ಎಸ್ ಆರ್ ಬೈ ಸಿ ಡಿ, ನಾಟ್ ಈಸ್ ಈಕ್ವಲ್ ಟು ಎಸ್ ಪಿ ಬೈ ಡಿ ಎ, ದಟ್ ಈಸ್ ನಾಟ್ ಈಸ್ ಈಕ್ವಲ್ ಟು ಅವುಗಳನ್ನು ಬೆಲೆ ಬರಿತಾ ಹೋದರೆ 3.5/3, ದಟ್ ಈಸ್ ನಾಟ್ ಈಸ್ ಈಕ್ವಲ್ ಟು 3/3, ದಟ್ ಈಸ್ ನಾಟ್ ಈಸ್ ಈಕ್ವಲ್ ಟು 3.5/3, ನಾಟ್ ಈಸ್ ಈಕ್ವಲ್ ಟು 3/3, ಅಂದರೆ ಇವುಗಳ ಅನುರೂಪ ಬಾಹುಗಳ ಅನುಪಾತ ಸಮಾನುಪಾತದಲ್ಲಿಲ್ಲ. ಹಾಗಾಗಿ ಇವೆರಡೂ ಆಕೃತಿಗಳು ಸಮರೂಪಿಗಳಲ್ಲ ಅನ್ನೋದನ್ನು ನಾವು ತಿಳಿಬೋದು. ಈಗ ಇದರ ಇನ್ನೊಂದು ಕೊನೆ ಉದಾಹರಣೆಯನ್ನು ನಾವು ತೆಗೆದುಕೊಳ್ಳೋಣ. ನೋಡ್ರಿ, ಇಲ್ಲಿ ಮತ್ತೆ ಅದೇ ಎರಡು ಚತುರ್ಭುಜಗಳಿದ್ದಾವೆ, ಅಂದರೆ ಒಂದು ಆಯತ ಮತ್ತು ಒಂದು ವಜ್ರಾಕೃತಿ ಇದೆ, ಎ ಬಿ ಸಿ ಡಿ ಮತ್ತು ಪಿ ಕ್ಯೂ ಆರ್ ಎಸ್. ಇಲ್ಲಿ ಮೊದಲನೇ ಕಂಡೀಷನ್ ನಾವು ತಗೊಳೋದಾದರೆ ಇವುಗಳ ಅನುರೂಪ ಕೋನಗಳು, ನೋಡ್ರಿ ಇದು ಎ, ಈ ಆಯತದಲ್ಲಿ ಎ 90 ಡಿಗ್ರಿ ಇದೆ, ಇಲ್ಲಿ ಪಿ ಅದು 90 ಡಿಗ್ರಿ ಇಲ್ಲ, ಅಂದರೆ ಇಲ್ಲಿ ಕೋನನೇ ಏನಾಗಿದೆ ಸಮನಾಗಿಲ್ಲ ಮೊದಲನೇ ಕಂಡೀಷನ್. ಆದರೆ ಇಲ್ಲಿ ಎರಡನೇ ಕಂಡೀಷನ್ ಏನಿದೆ, ಅವುಗಳ ಅನುರೂಪ ಬಾಹುಗಳ ಅನುಪಾತ ನೋಡ್ರಿ ಪಿ ಕ್ಯೂ ಬೈ ಎ ಬಿ 4.2/2.1 ಇದೆ. ನೆಕ್ಸ್ಟ್ ಅದೇ ರೀತಿ ಕ್ಯೂ ಆರ್ ಬೈ ಬಿ ಸಿ ನೋಡ್ರಿ, ಅದು 4.2/2.1 ಇದೆ. ನೋಡ್ರಿ ಎಲ್ಲ ಸಮನಾಗಿದೆ, ಹಾಗಾಗಿ ಅವುಗಳ ಅನುಪಾತ ಸೇಮ್ ಇದೆ, ಆದರೆ ಕೋನಗಳು ಸಮನಾಗಿಲ್ಲ. ಎ ಕೋನ ನಾಟ್ ಈಸ್ ಈಕ್ವಲ್ ಟು ಪಿ, ಅದೇ ರೀತಿ ಬಿ ಕೋನ ನಾಟ್ ಈಸ್ ಈಕ್ವಲ್ ಟು ಕ್ಯೂ ಕೋನ, ಸಿ ಕೋನ ನಾಟ್ ಈಸ್ ಈಕ್ವಲ್ ಟು ಆರ್ ಕೋನ, ಅದೇ ರೀತಿ ಡಿ ಕೋನ ನಾಟ್ ಈಸ್ ಈಕ್ವಲ್ ಟು ಎಸ್ ಕೋನ ಆಗುತ್ತೆ. ಹಾಗಾಗಿ ಇವೆರಡು ಸಮರೂಪಿ ಆಕೃತಿಗಳಲ್ಲ ಅಂಥೇಳಿ ನಾವು ತಿಳಿಬಹುದು. ಈಗ ನಾವು ಅಭ್ಯಾಸ 2.1 ಕೆಲವು ಲೆಕ್ಕಗಳನ್ನು ಬಿಡಿಸೋಣ. ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬುವುದು. ನೋಡಿ, ಎಲ್ಲ ವೃತ್ತಗಳು, ಮೊದಲನೇದು ಎಲ್ಲ ವೃತ್ತಗಳು ಅವರೇ ಕೊಟ್ಟಿದ್ದಾರೆ, ಸರ್ವಸಮ ಮತ್ತು ಸಮರೂಪ ಅಂತ. ಇದರಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡ್ಕೋಬೋದು. ನಾವು ಆಗಲೇ ಸಮರೂಪ ಆಕೃತಿಗಳು ವೃತ್ತದಲ್ಲಿ ನಾವು ತಿಳ್ಕೊಂಡ್ವಿ, ಎಲ್ಲ ವೃತ್ತಗಳು ಸಮರೂಪಗಳು, ಸಮರೂಪಿಗಳು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಹಾಗಾಗಿ ಎಲ್ಲ ವೃತ್ತಗಳು ಸಮರೂಪ ಅನ್ನೋದನ್ನು ನಾವು ಸರಿಯಾದ ಉತ್ತರ ಬರಿಬೋದು.
ಈಗ ಎರಡನೇದು, ಎಲ್ಲ ವರ್ಗಗಳು ಸಮರೂಪ ಅಥವಾ ಸರ್ವಸಮ ಯಾವುದು? ನಾವು ಆಗಲೇ ನೋಡಿದ್ವಿ, ಎಲ್ಲ ವರ್ಗಗಳು ಅಥವಾ ಎಲ್ಲ ಚೌಕಗಳು ಏನಾಗಿರ್ತವೆ? ಸಮರೂಪಿಗಳಾಗಿರ್ತವೆ. ಸರ್ವಸಮ ಯಾವಾಗ್ತವೆ? ಅವುಗಳ ಅಳತೆ ಒಂದೇ ಇದ್ದಾಗ ಮಾತ್ರ. ಎಲ್ಲ ಚೌಕಗಳು ಅಥವಾ ಎಲ್ಲ ವರ್ಗಗಳ ಅಳತೆ ಒಂದೇ ಇದ್ದಾಗ ಅವು ಸರ್ವಸಮ ಆಗ್ತವೆ. ಇನ್ನು ಮೂರನೇದು ನೋಡೋದಾದರೆ, ಎಲ್ಲ ಡ್ಯಾಶ್ ತ್ರಿಭುಜಗಳು ಸಮರೂಪಿಗಳು. ಸಮರೂಪಿಗಳು ಯಾವುವು? ಎಲ್ಲ ತ್ರಿಭುಜಗಳು ಅಂದರೆ ಸಮದ್ವಿಬಾಹು ತ್ರಿಭುಜ ಅಲ್ಲ, ಸಮಬಾಹು ತ್ರಿಭುಜಗಳು ಮಾತ್ರ ಸಮರೂಪಿಗಳಾಗಿರ್ತವೆ. ಹಾಗಾಗಿ ಸಮಬಾಹು ತ್ರಿಭುಜಗಳು ಸಮರೂಪಿಗಳಾಗಿರ್ತವೆ. ಈಗ ನಾಲ್ಕನೇದು, ಬಾಹುಗಳ ಸಂಖ್ಯೆ ಒಂದೇ ಇರುವ ಎರಡು ಬಹುಭುಜಾಕೃತಿಗಳು ಸಮರೂಪವಾಗಬೇಕಾದರೆ, ಒಂದನೇದು ಎ, ಅದರ ಅನುರೂಪ ಕೋನಗಳು ಡ್ಯಾಶ್, ಮತ್ತು ಬಿ, ಅದರ ಅನುರೂಪ ಬಾಹುಗಳು ಡ್ಯಾಶ್ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ ಸಮ ಮತ್ತು ಸಮಾನುಪಾತದಲ್ಲಿ ಇರಬೇಕು. ನಾವು ಕಂಡೀಷನನ್ನು ತಿಳ್ಕೊಂಡಿದ್ದೀವಿ, ಅದರ ಅನುರೂಪ ಕೋನಗಳು ಸಮನಾಗಿರಬೇಕು, ಮತ್ತು ಎರಡನೇದರಲ್ಲಿ ಅದರ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರಬೇಕು. ಹಾಗಾಗಿ ಎನಲ್ಲಿ ನಾವು ಸಮ ಅಂತ ತುಂಬೋಣ, ಅದೇ ರೀತಿ ಬಿನಲ್ಲಿ ಸಮಾನುಪಾತದಲ್ಲಿ ಇರ್ತವೆ ಅಂತೇಳಿ ನಾವು ತುಂಬಬೇಕು. ಈಗ ಎರಡನೇದು ನೋಡೋಣ, ಎರಡು ವಿಭಿನ್ನ ಉದಾಹರಣೆಗಳನ್ನು ಕೊಡಿ ಕೆಳಗಿನವುಗಳಿಗೆ, ಒಂದು ಜೊತೆ ಸಮರೂಪಿ ಆಕೃತಿಗಳು. ನೋಡಿ, ನಾವು ಸುಲಭವಾಗಿ ಕೊಡ್ಬೋದು, ವೃತ್ತಗಳನ್ನು ಬರೆದ್ರೆ ಆಯಿತು. ನೋಡಿ, ವೃತ್ತಗಳು ನಮಗೆ ತಿಳಿದಿರೋ ಹಾಗೆ ಎಲ್ಲ ವೃತ್ತಗಳು ಸಮರೂಪ ಆಕೃತಿಗಳು. ಈಗ ಎರಡನೇದು, ಒಂದು ಜೊತೆ ಸಮರೂಪವಲ್ಲದ ಆಕೃತಿಗಳು. ಇದಕ್ಕೆ ಉದಾಹರಣೆ ಕೊಡೋದಾದರೆ ನೋಡಿರಿ, ಒಂದು ತ್ರಾಪಿಜ ಕೊಡ್ಬೋದು, ಒಂದು ಆಯತ ಕೊಡ್ಬೋದು, ಇವು ಸಮರೂಪಿ ಅಲ್ಲದವು. ಕಾರಣ ಅವುಗಳ ಕೋನಗಳು, ಅನುರೂಪ ಕೋನಗಳು ಸಮನಾಗಿರೋಲ್ಲ ಅನ್ನೋದನ್ನು ನಾವು. ಇನ್ನು ಮೂರನೇದು, ಕೆಳಗಿನ ಚತುರ್ಭುಜಗಳು ಸಮರೂಪವೇ ಅಲ್ಲವೇ ತಿಳಿಸಿ. ನೋಡಿ, ಈ ಎರಡು ಚತುರ್ಭುಜ ಕೊಟ್ಟಿದ್ದಾರೆ, ಪಿ ಕ್ಯೂ ಆರ್ ಎಸ್ ಮತ್ತು ಎ ಬಿ ಸಿ ಡಿ. ನಮಗೆ ಇಲ್ಲೇ ಗೊತ್ತಾಗುತ್ತೆ ನೋಡಿರಿ, ಪಿ ಕೋನ ಮತ್ತು ಎ ಕೋನ ಇವುಗಳ ಅನುರೂಪ ಕೋನಗಳು, ಇವುಗಳು ಕೋನಗಳು ಏನಾಗಿದ್ದಾವೆ, ಸಮ ಅಲ್ಲ ಅನ್ನೋದನ್ನು ನಾವು ಸುಲಭವಾಗಿ ತಿಳಿಬೋದು. ಆದರೆ ಎರಡನೇ ಕಂಡೀಷನ್ ಏನಿದೆ ನೋಡಿರಿ, ಪಿ ಕ್ಯೂ ಬೈ ಎ ಬಿ ಅಥವಾ ಎ ಬಿ ಬೈ ಪಿ ಕ್ಯೂ, ನೋಡಿರಿ 3/1.5 ಆಗುತ್ತೆ. ಹಾಗಾಗಿ ಅದು ಏನು ಬರುತ್ತೆ, 2 ಬರುತ್ತೆ. ಅದೇ ರೀತಿ ಬಿ ಸಿ ಬೈ ಕ್ಯೂ ಆರ್, ಅದು ಅಷ್ಟೇ 3/1.5, 2 ಬರುತ್ತೆ. ಹಾಗಾಗಿ ಎಲ್ಲ ಬಾಹುಗಳು ಏನಾಗಿದ್ದಾವೆ, ಅನುರೂಪ ಬಾಹುಗಳು ಸಮಾನುಪಾತದಲ್ಲಿದ್ದಾವೆ ಅಂದರೆ ಉತ್ತರ 2 ಬರುತ್ತೆ. ಇದು ಎರಡನೇ ಕಂಡೀಷನ್ ಮಾತ್ರ ಇದು ಸರಿಯಾಗುತ್ತೆ. ಆದರೆ ಒಂದನೇ ಕಂಡೀಷನ್ನು, ಅನುರೂಪ ಕೋನಗಳು ಸಮನಾಗಿಲ್ಲ, ಹಾಗಾಗಿ ಈ ಎರಡೂ ಚತುರ್ಭುಜಗಳು ಸಮರೂಪಿಗಳಲ್ಲ ಅನ್ನೋದನ್ನು ನಾವು ತಿಳಿಬಹುದು. ಸೊ ಸ್ನೇಹಿತರೆ, ಇಷ್ಟೊತ್ತು ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ವಿಡಿಯೋ ನಿಮಗೆ ಉಪಯೋಗ ಅನಿಸಿದ್ರೆ ದಯವಿಟ್ಟು ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ MNS ಅಕಾಡೆಮಿಯನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ನಾವು ಮುಂದಿನ ವಿಡಿಯೋ ತ್ರಿಭುಜಗಳು ಭಾಗ 2ರಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ, ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.